ಬೇರೆ ಕಾರ್ಯಕ್ರಮಗಳ ರೀತಿ ಇರೋಲ್ಲ, ವಿನೂತನವಾಗಿರುತ್ತೆ. ಕಾಂಗ್ರೆಸ್ ಪಕ್ಷ ಸಾಮೂಹಿಕ ನಾಯಕತ್ವದಲ್ಲಿ ಹೋಗ್ತದೆ. ಎಲ್ರಿಗೂ ಕೂಡ ಆಸಕ್ತಿ ಇದೆ ಕಾರ್ಯಕ್ರಮ ಮುಖ್ಯಮಂತ್ರಿಗಳಾಗಬೇಕು ಅಂತ. ರಾಮಲಿಂಗ್ ರೆಡ್ಡಿ ಅವರು 8 ಸರಿ ಗೆದ್ದಿದ್ದಾರೆ, 7 ಸರಿ ಗೆದ್ದಿದ್ದಾರೆ. ಅವ್ರಿಗೂ ಆಸೆ ಇದೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಮೊದಲಿಂದನೂ ಕೂಡ ಎಲ್ಲ ಸಮಾಜದವರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ಕೊಂಡು ಸಿದ್ದರಾಮಯ್ಯನವರು CLP ನಾಯಕರಾಗಿ ಸುಮಾರು 10 ವರ್ಷಗಳಿಂದ ಪಕ್ಷದ ಸಂಘಟನೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಸೊ ಕೆಲವರು ಮುಖ್ಯಮಂತ್ರಿ ಆಗಲಿ ಅಂತಕ್ಕಂತ ಭಾವನೆಯನ್ನ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವತ್ತು ಯಾರು ಬೇಕಾದ್ರೂ ಆಗ್ಲಿಕ್ಕೆ ಅವಕಾಶ ಇದೆ. DK ಶಿವಕುಮಾರ್ ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಹಿರಿಯ ನಾಯಕರಾದಂತಹ ಖರ್ಗೆ ಅವರಿದ್ದಾರೆ, ಡಾಕ್ಟರ್ ಪರಮೇಶ್ವರ್ ಅವರಿದ್ದಾರೆ, MB ಪಾಟೀಲ್ ಅವರಿದ್ದಾರೆ. ಸೊ ಸಾಕಷ್ಟು ಜನ ಕೇಳೋರಿದ್ದಾರೆ. ಈಗ BJP ಕೇಳ್ತಾ ಇಲ್ವಾ? ವಾರ್ಡ್ 32 ಕಾಲ ಪರಿಸರ ವಾರ್ಡ್ ಕುಲಕೇಶ್ವರ ಕ್ಷೇತ್ರ ಮಹಿಳಾ ವಾರ್ಡ್ ಅಧ್ಯಕ್ಷವನ್ನ ಮಾಡಿದ್ದು ಎಲ್ಲ ರಾಜ್ಯದವರನ್ನ ಕರೆದು ಅದಾದ ನಂತರ ನಮ್ಮ ರಾಜ್ಯ KPCC ಅಧ್ಯಕ್ಷರು ಮತ್ತು CLP ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವರ ಸಮ್ಮುಖದಲ್ಲಿ ಕ್ಲಾರ್ಕ್ ಎಕ್ಸೋಟಿಕಾದಲ್ಲಿ ಇಡೀ ರಾಜ್ಯದ ಎಲ್ಲ ಮುಖಂಡರುಗಳನ್ನ ನಾಯಕರನ್ನ ಕರೆದು ಅಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡಿದ್ರು. ಅದನ್ನು ಇಡೀ ಏನು ಜಿಲ್ಲೆಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡಿರುವಂಥ ಜಿಲ್ಲೆಗಳು, ನಾವು 37 ಜಿಲ್ಲೆಗಳನ್ನು ನಾವು ಮಾಡಿಕೊಂಡಿದ್ವಿ. ಆ 37 ಜಿಲ್ಲೆಗಳಲ್ಲಿ ಇವತ್ತು ದಿವಸ ಎಲ್ಲ ಭಾಗದಲ್ಲೂ ನವ ಚಿಂತನ್ ಶಿಬಿರವನ್ನು ನಾವು ಆಯೋಜಿಸಿದ್ವಿ. ಅದೇ ರೀತಿಯಾಗಿ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವ್ಯಾಪ್ತಿಯಲ್ಲಿ ಇವತ್ತು ಆಯೋಜನೆ ಮಾಡಿದ್ವಿ. 10 ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಮುಖಂಡರುಗಳು ಯಾರು ಚುನಾವಣೆಗೆ ಸ್ಪರ್ಧಿಸಿದ್ರು, ಯಾರು ಶಾಸಕರಾಗಿದ್ದರು, ಯಾರು MPಗಳಿದ್ದಾರೆ, ಯಾರು ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ರಾಜ್ಯಸಭಾ ಸದಸ್ಯರಿದ್ದಾರೆ, ಎಲ್ಲರೂ ಸಹ ಇವತ್ತು ನಾವಿಲ್ಲಿ ಕರೆದು ಅವರ ಸಲಹೆಗಳನ್ನು ಕೊಡೋದಕ್ಕಿಂತ ಹೆಚ್ಚಿಗೆ ಬೂತ್ ಮಟ್ಟದಲ್ಲಿ ಕೆಲಸ ಮಾಡುವವರ ಸಲಹೆಯನ್ನು ತಗೊಳ್ಳುವಂಥ ಕೆಲಸ ಇವತ್ತು ನಾವು ಮಾಡಿದ್ದೇವೆ. ಅಧಿಕಾರವನ್ನು ತೆಗೆಯೋ ಬಗ್ಗೆ ಏನೇನು ಮಾಡಬೇಕು ಅನ್ನೋಂಥ ಸಲಹೆಗಳನ್ನು ಕೂಡ ಭಾಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಅದನ್ನು ನಾವು ನಿರ್ಣಯ ಮಾಡಿ ಆ ನಿರ್ಣಯವನ್ನು ಓದಿದ್ದೇವೆ. ಇವತ್ತೇನು ಸಭೆ ನಿರ್ಣಯವನ್ನು ಇವತ್ತು ಓದಿದ್ದೇವೆ. ಯಶವಂತಪುರ ಕ್ಷೇತ್ರ ವೀಕ್ಷಕ ಮತ್ತು ಉಸ್ತುವಾರಿ KPCC ಸದಸ್ಯ. ನಾನು ಹೇಳೋದು ಚಿಂತನ ಮಂಥನ ಸಭೆ ಏನು ನಡೀತಾ ಇದೆ, ಬರೀ ಸಭೆಯಾಗಿ ಉಳಿದ್ರೆ ಉಪಯೋಗ ಇಲ್ಲ. ಮೊದಲು ಆಂತರಿಕ ಕಿತ್ತಾಟಗಳು ಏನೇ ಇದ್ದರೂ ಬದಿ ಗೊತ್ತಬೇಕಾಗುತ್ತೆ. ಆ್ಯಕ್ಚುಲಿ ಏನು ವಿಧಾನಸಭಾ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ನಾವು ಗೆದ್ದೇ ಗೆಲ್ತೀವಿ, ಕಾಂಗ್ರೆಸ್ ಸರ್ಕಾರ ಮುಂದೆ ಬರುತ್ತೆ ಅಂತ ನನಗೆ ಗ್ಯಾರಂಟಿ ಇದೆ. ಅದ್ರ ಜೊತೆಗೆ ಚಿಂತನ ಮಂಥನ ಸಭೆ ಅಂತ ಏನು ನಿಯೋಜನೆ ಮಾಡಿದರೆ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಪ್ರತಿಯೊಂದು ಮನೆ ಮನೆಗೂ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ತಿಳಿಸ್ಬೇಕಾಗಿದೆ.